ಹಲೋ ಗೈಸ್, ನಾನು ನಿಮ್ಮ ವಿನಯ್. ನೀವು ನೋಡ್ತೇವೆ ವಿನಯ್ ಟೆಕ್ಝೋನ್ ಚಾನಲ್. ವೈರ್ ಇಯರ್ಫೋನ್ಸ್ನ ತುಂಬ ಜನ ಯೂಸ್ ಮಾಡ್ತಾರೆ. ಮೊದಲು ಯೂಸ್ ಮಾಡ್ತಾಯಿದ್ರು, ಇವಾಗಲೂ ಯೂಸ್ ಮಾಡ್ತಾರೆ. ಆದರೆ ಮೊದಲು ಹೋಲ್ಸ್ಕೊಂಡು ನಿಂತರೆ ಇವಾಗ ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು. ಯಾಕಪ್ಪ ಅಂದರೆ ಈಗ ಬ್ಲೂಟೂತ್ ನೆಕ್ ಬ್ಯಾಂಡ್ ಆಗಿರ್ಬೋದು ಅಥವಾ ಹೊಸ ಏರ್ಪೋರ್ಟ್ಸ್ ಆಗಿರ್ಬೋದು, ಸೊ ಇವೆಲ್ಲ ಬಂದಾಗಿಂದ ವೈರ್ ಇಯರ್ಫೋನ್ಸ್ನ ಯೂಸ್ ಮಾಡೋದು ಸ್ವಲ್ಪ ಕಮ್ಮಿ. ಆದರೆ ಅದರದ್ದು ಫ್ಯಾನ್ ಬೇಸು ಆಗಿರ್ಬೋದು ಅಥವಾ ಅದು ಟ್ರೆಂಡ್ ಆಗಿರ್ಬೋದು ಇನ್ನೂ ಕಮ್ಮಿ ಆಗಿಲ್ಲ. ದೂರ ಊರಿಗೆ ಹೋಗಬೇಕಾದ್ರೆ ಅಥವಾ ಕಾಲೇಜಸ್ಗೆಲ್ಲ ಹೋಗಬೇಕಾದ್ರೆ ಬ್ಯಾಗಲ್ಲಿ ನಾವು ಬುಕ್ ತೊಗೊಂಡು ಹೋಗ್ತೀವೋ ಬಿಡ್ತೋ ಗೊತ್ತಿಲ್ಲ, ಆದರೆ ವೈರ್ ಇಯರ್ಫೋನ್ಸು ಇರಲೇಬೇಕು. ಸೊ ಅದೇನು ಮಿಸ್ ಅಂತೂ ಆಗಿಲ್ಲ ಇದುವರೆಗೂ. ತುಂಬ ಜನ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಏನಪ್ಪ ಅಂತಂದ್ರೆ ವೈರ್ ಇಯರ್ಫೋನ್ಸ್ನ ಸುತ್ತಿ ಬ್ಯಾಗಲ್ಲಿ ಇಟ್ಕೊಳ್ಳೋದಾಗಿರ್ಬೋದು ಅಥವಾ ಪ್ಯಾಂಟ್ ಜೋಬಲ್ಲಿ ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ಸರಿಯಾಗಿ ಅದನ್ನು ನಾವು ಚೆನ್ನಾಗಿ ಟ್ಯಾಗ್ ಮಾಡಿ ಇಡಲ್ಲ. ನಾವು ಸುಮ್ಮನೆ ಯಾಕೆ ಬೇಕಂತ ಸುತ್ತಿ ಬ್ಯಾಗಲ್ಲಿ ಇಡೋದಾಗಿರ್ಬೋದು ಅಥವಾ ಸಿಕ್ಸ್ ಜಾಗದಲ್ಲಿ ಹೋಗೋದು ಈ ಥರ ಮಾಡಿಬಿಡ್ತೀವಿ. ಆದ್ದರಿಂದ ಆ ವೈರ್ ಏನಿರುತ್ತೆ ನೋಡಿ, ಅದು ಕಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಟ್ ಆಗಿರ್ತವೆ. ಜಾಸ್ತಿ ಜನದ್ದು ಒಂದು ಇಯರ್ಫೋನ್ಸ್ ಕೇಳ್ತಾ ಇರುತ್ತೆ, ಇನ್ನೊಂದು ಇಯರ್ಫೋನ್ಸ್ ಕೇಳ್ತಾ ಇರಲ್ಲ. ಅದನ್ನ ಹಿಂಗೆ ಈ ಥರ ಸುತ್ತಿ ಆ ಥರ ಸುತ್ತಿ ಏನೇನೋ ಜೋಗಾಡ್ ಮಾಡ್ಕೊಂಡು ಕೇಳಿಸ್ಕೊತಾ ಇರ್ತೀವಿ. ತುಂಬ ಜನಕ್ಕೆ ಬೇಸರ ಆಗ್ಬಿಡುತ್ತೆ. ಅದನ್ನ ಬೀಸಾಕಿ ಬೇರೆ ಒಂದು ತೊಗೋಬೇಕಂತ ಅನ್ಕೊಂಡಿರ್ತಾರೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಬೆಸ್ಟ್ ಅಂಡರ್ 500 ರೂಪೀಸ್ ಅಂದರೆ 500 ಒಳಗಡೆ ಒಂದು ಬೆಸ್ಟ್ ವೈರ್ ಇಯರ್ಫೋನ್ಸ್ನ ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ, ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ನನ್ನ ಒಂದು ತಿಂಗಳ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಈ ಒಂದು ಇಯರ್ಫೋನ್ಸು ತುಂಬ ಚೆನ್ನಾಗಿದೆ, ತುಂಬ ಬಿಲ್ಡ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನೀವು ಹೆಂಗೆ ಬೇಕಾದರೂ ಸುತ್ತಿ ಬೇಕಾದಲ್ಲಿ ಒಗಿಬೋದು, ಏನೂ ಆಗಲ್ಲ. ಅಷ್ಟೊಂದು ಗಟ್ಟುಮುಟ್ಟಾಗಿರುವಂಥ ಒಂದು ಇಯರ್ಫೋನ್ಸು. ಬನ್ನಿ ಅದು ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಸೊ ಇದೇ ನೋಡಿ ಬೋಟ್ ಕಂಪ್ನಿಯವರ ಬಾಸೆಟ್ಸ್ 242 ಅಂತ ಹೇಳ್ಬಿಟ್ಟು ಇದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಸಖತ್ತಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಬಾಕ್ಸಲ್ಲಿ ನಾರ್ಮಲ್ ಏನಿರಲ್ಲ, ಇದೊಂದು ಇಯರ್ಫೋನ್ ಕೊಟ್ಟಿರ್ತಾರೆ. ಸೊ ನಿಮ್ಗೆ ತೋರಿಸ್ತೀನಿ ಒಂದು ನಿಮಿಷ. ಸೊ ನಾವು ಇಯರ್ಫೋನ್ ಅಂತ ತೊಗೊತೀನಿ. ಅದೇ ರೀತಿ ಒಂದು ಎಕ್ಸ್ಟ್ರಾ ಇಯರ್ ಟಿಪ್ಸ್ ಕೊಟ್ಟಿರ್ತಾರೆ. ನಿಮಗೆ ಕಿವಿ ಯಾವ ಸೈಜ್ ಇದೆ ನೋಡಿ, ಅದನ್ನ ನೀವು ಎಕ್ಸ್ಟ್ರಾ ಇಯರ್ ಟಿಪ್ಸ್ನ ಬೇಕಾದ್ರೆ ಹಾಕೋಬೋದು. ಅದೇ ರೀತಿ ಒಂದು ಸ್ಟಿಕ್ಕರ್ ಕೂಡ ಕೊಟ್ಟಿದ್ದಾರೆ, ಬೋಟ್ ಕಂಪ್ನಿಯಿಂದ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಅದೇ ರೀತಿ ವಾರಂಟಿ ಕಾರ್ಡು, ಒಂದು ಬುಕ್ಕು. ಅಂದರೆ ಬೋಟ್ ಕಂಪ್ನಿಯವರು ಯಾವ ಪ್ರಾಡಕ್ಟ್ನ ಸೆಲ್ ಮಾಡ್ಕೊಂಡು ಅದ್ರದ್ದು ಎಲ್ಲ ಡೀಟೇಲ್ಸ್ ಅವ್ರು ಕೊಟ್ಟಿರ್ತಾರೆ. ಸೊ ಇದೊಂದು ಸಖತ್ತಾಗಿ ಇಷ್ಟ ಆಯ್ತು ನನಗಂದ್ರೆ ಇದೊಂದು ಪೌಚು. ಸೊ ಅದ್ಭುತವಾಗಿದೆ. ಇದಂತರೂ ಒಂಥರ ಮೆತ್ತಿಗೆ ಸಾಫ್ಟ್ ಫೀಲು ಸಖತ್ತಾಗಿದೆ. ಸೊ ಇದರಲ್ಲಿ ಕೂಡ ಕ್ಯಾರಿ ಮಾಡ್ಬೋದು, ಇಲ್ಲಾಂದರೆ ಬೇರೆ ಏನಾದರೂ ಇಟ್ಕೋಬೋದು ಇದರಲ್ಲಿ. ಇದಂತೂ ಸಖತ್ತಾಗಿದೆ. ಆ್ಯಂಡ್ ಇದೇ ನೋಡಿ ಇಯರ್ಫೋನು. ಸೊ ಸಖತ್ತಾಗಿದೆ ಮಾತ್ರ, ನಿಯಾನ್ ಕಲರು ಅದ್ಭುತವಾಗಿದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇದರದ್ದು ಬಿಲ್ಡ್ ಕ್ವಾಲಿಟಿ, ಇದ್ರದ್ದು ಮೇನ್ ಇಷ್ಟ ಆಗಿದೆ ಬಿಲ್ಡ್ ಕ್ವಾಲಿಟಿ. ಸೊ ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ ಮಾತ್ರ. ಸೊ ಯಾವುದೇ ಕಾರಣಕ್ಕೂ ಇವಾಗ ನೋಡಿ ಕೆಲವೊಂದು ಇಯರ್ಫೋನ್ಸ್ ಏನಾಗ್ಬಿಡ್ತಪ್ಪ ಅಂತಂದರೆ ಈ ಥರ ಸುತ್ತಿದಾಗ ಏನಾಗ್ಬಿಡುತ್ತಪ್ಪ ಅಂದರೆ ಅದೇ ರೀತಿ ಬಿಡುತ್ತೆ. ಸೊ ಇದು ಹಾಗಲ್ಲ, ನೀವು ಎಷ್ಟೇ ಸುತ್ತಿ ಎಷ್ಟೇ ಮಾಡಿ ಒಂಚೂರು ಏನಾಗಲ್ಲ. ಅಷ್ಟೊಂದು ಚೆನ್ನಾಗಿದೆ ಬಿಲ್ಡ್ ಕ್ವಾಲಿಟಿ ಮಾತ್ರ. ಸೊ ಇದು ಸಖತ್ತಾಗಿದೆ. ಅಂಡರ್ 500 ರೂಪೀಸ್ಗೆ ಒನ್ ಆಫ್ ದ ಬೆಸ್ಟ್ ವೈರ್ ಇಯರ್ಫೋನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇದರಲ್ಲಿ ನೀವು ಫೋನ್ ಬಂದಾಗ ಫೋನ್ ಕೂಡ ಮಾತಾಡ್ಬೋದು. ಇದರಲ್ಲಿ ಮೈಕ್ ಕೂಡ ಇದೆ. ಅದೇ ರೀತಿ ವಾಲ್ಯೂಮ್ ಅಪ್ ಡೌನು ಮತ್ತು ಪ್ಲೇ ಪಾಸ್ ಬಟನ್ ಕೂಡ ಇದೆ ಇದರಲ್ಲಿ. ಅದೇ ರೀತಿ ಇದ್ರ ವೈರ್ ಕ್ವಾಲಿಟಿ ಅಂತೂ ಹೇಳಲೇಬೇಕು. ಸೊ ಸಖತ್ತಾಗಿ ಒಂಥರ ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ ಮಾತ್ರ. ನೀವು ಎಷ್ಟೇ ಸುತ್ತಿ ಎಲ್ಲೇ ಇಡಿ ಏನೂ ಆಗಲ್ಲ. ಈ ಥರ ಎಡ್ಜಲ್ಲಿ ಕಟ್ ಆಗೋದಾಗಿರ್ಬೋದು. ಸೊ ಈ ರೀತಿ ಏನೂ ಪ್ರಾಬ್ಲಮ್ ಇಲ್ಲ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ಈ ಥರ ಹುಕ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ಈ ರೀತಿ ಹುಕ್ ಕೊಟ್ಟೋದ್ರಿಂದ ಕಿವಿಲಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ ನೋಡಿ. ಈ ರೀತಿ ಕಿವಿಲಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಬೀಳಲ್ಲ. ನೀವು ಜಾಗಿಂಗ್ ಮಾಡೋದಾಗಿರ್ಬೋದು ಅಥವಾ ಜಿಮ್ ಮಾಡ್ತೀನಿ ಅಂತಂದರೆ, ಸೊ ಅವಾಗೆಲ್ಲ ನೀವು ರನ್ನಿಂಗ್ ಮಾಡಬೇಕಾದ್ರೆ ಈ ಥರ ಕಿವಿಯಿಂದ ಬೀಳೋದಾಗಿರ್ಬೋದು, ಈ ಥರ ಒಟ್ಟು ಬೀಳಲ್ಲ. ಸೊ ಕರೆಕ್ಟಾಗಿ ಕಿವಿಲಿ ಕೂತ್ಕೊಂಡ್ಬಿಡುತ್ತೆ. ಅದೇ ರೀತಿ ಇದರ ಸೌಂಡ್ ಕ್ವಾಲಿಟಿನೂ ಕೂಡ ಸಖತ್ತಾಗಿದೆ, ಬೇಸ್ ಆಗಿರ್ಬೋದು. ಸೊ ಇದೆಲ್ಲ ಕೂಡ ಸಖತ್ತಾಗಿದೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಇದು IPX4 ವಾಟರ್ ರೆಸಿಸ್ಟೆಂಟ್ ಕೂಡ ಕೊಟ್ಟಿದ್ದಾರೆ. ನೀವು ಮಳೆಯಲ್ಲೂ ಕೂಡ ಇದನ್ನು ಯೂಸ್ ಮಾಡಬಹುದು, ಯಾವುದೇ ತೊಂದರೆನೂ ಆಗಲ್ಲ. ಇದರಲ್ಲಿ ಕಲರ್ ವೇರಿಯಂಟು ಕೂಡ ಇದೆ, ಬೇರೆ ಕಲರ್. ಅಂದರೆ ಏನಪ್ಪ ಅದು ರೆಡ್ ಆಗಿರ್ಬೋದು, ಬ್ಲ್ಯಾಕ್ ಆಗಿರ್ಬೋದು. ಸೊ ಬೇರೆ ಕಲರ್ ಇರುತ್ತೆ. ನಾನು ತೊಗೊಂಡಾಗ ಆ್ಯಕ್ಚುಲಿ ಸ್ವಲ್ಪ ಕಮ್ಮಿ ಆಗಿತ್ತು. ನೀವು ಬೇರೆ ಕಲರ್ ತೊಗೊತೀರಿ ಅಂದರೆ ಸ್ವಲ್ಪ 100 ರೂಪೀಸ್ ಜಾಸ್ತಿ ಆಗುತ್ತೆ. ಕಲರ್ ಏನು ಮ್ಯಾಟ್ರ್ ಆಗಲ್ಲ. ನೀವು ಕಲರ್ಕಿನ್ನ ಪ್ರೈಸ್ ಇದರಲ್ಲಿ ಯಾವ್ದು ಕಮ್ಮಿ ಇದೆ ನೋಡಿ ಅದನ್ನು ತೊಗೊಳ್ಳಿ. ಅಂದರೆ ಒಂದೊಂದು ಕಲರ್ಗೆ ಒಂದೊಂದು ಪ್ರೈಸ್ ಇದ್ದಂಗೆ ಇರುತ್ತೆ ಆ್ಯಕ್ಚುಲಿ. ಸೊ ಇದೊಂದು ಮೋಸ್ಟ್ ಪ್ರಾಬ್ಲಿ 399 ಏನೋ ಸಿಗುತ್ತೆ ನನಗೆ ಇದು ಆ್ಯಕ್ಚುಲಿ. ಒಮ್ಮೆ ಆಫರಲ್ಲಿ ನಿಮಗೆ ಇದಕ್ಕೆ ಕಮ್ಮಿನೂ ಸಿಗುತ್ತೆ. ಸೊ ನೋಡಿ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ತೊಗೊಳ್ಳಿ. ಅದ್ಭುತವಾಗಿರುವಂತಹ ಒಂದು ಏರ್ಫೋನ್. ಸೊ ನಾನು ತೊಗೊಂಡಿದ್ದು ನಿಯಾನ್ ಕಲರು. ಸೊ ಇದೊಂಥರ ಸಖತ್ತಾಗಿ ಚೆನ್ನಾಗಿ ಕಾಣಿಸುತ್ತೆ. ನೀವು ಬಿಟ್ಟರೆ ಬೇರೆ ಕಲರ್ ನೀವು ತೊಗೋಬೋದು. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಬೋಟ್ ಕಂಪ್ನಿಯ ಒಂದು ಏರ್ಫೋನು. ನೀವು ತೊಗೊತೀನಿ ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಹೋಗ್ಬೇಕಾದ್ರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನಾನು ಯೂಸ್ ಮಾಡ್ದಂಗೆ 1 ಮಂತು ಸಖತ್ತಾಗಿದೆ. ಯಾವುದೇ ಕಾರಣಕ್ಕೂ ಇನ್ನೂ ತೊಂದರೆ ಕೂಡ ಆಗಿಲ್ಲ ನನಗೆ. ಸೊ ಅದ್ಭುತವಾಗಿ ಇರುತ್ತೆ. ಸೊ ಈ ಥರದೊಂದು ಏರ್ಫೋನು ನಿಮ್ಮ ಬ್ಯಾಗಲ್ಲಿದ್ದರೆ, ಅಕಸ್ಮಾತ್ ನೀವೇನಾದರೂ ನಿಮ್ಮ ಹತ್ರ ಬ್ಲೂಟೂತ್ ನೆಕ್ ಬ್ಯಾಂಡ್ ಇದ್ದರೂ ಕೂಡ ಒಮ್ಮೆ ಟ್ರಾವೆಲಿಂಗ್ ಹೋಗ್ಬೇಕು
ಹೋಗ್ಬೇಕಾದ್ರೆ ನೆನಪಾರ್ಬಿಡುತ್ತೆ ತೊಗೊಂಡು ಹೋಗೋದು. ಸೊ ಇದೊಂದಿತ್ತಂದರೆ ಟೆನ್ಷನ್ ಫ್ರೀ, ಆರಾಮ್ಸೆ ನೀವು ಎಲ್ಲಿ ಬೇಕಾದರೂ ಹೋಗ್ಬೋದು, ಆರಾಮ್ಸೆ ಹಾಡು ಕೇಳ್ಕೊಂಡು ಟ್ರಿಪ್ನ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ಐ ಹೋಪ್ ನಿಮಗೆ ವಿಡಿಯೋ ಇಷ್ಟ ಅನ್ಕೊಡ್ತೀನಿ. ನೀವು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮತ್ತೆ ಮರಿಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.